ಎಲ್ಲರೂ ಹೋದ್ರೇನು ಅದ್ರೇನು ಹತ್ತೆರನ ಹುರುಪ್ ಹೇಳಕತ್ತಿ ಇವ್ರು ಗಡ್ಬಡಿಸಿ ನಾನು ಕೆಲಸಕ್ಕೆ ನಡೆದ್ರ ಗಡ್ಬಡಿಸಿ ನಾನು ವ್ಯಾಪಾರಕ್ಕೆ ನಡೆದ್ರ ನೋಡ್ತಾನೆ ನಾಟಕ ಮಾವ ನನ್ನ ನೋಡ್ತಾನೆ ನಾಟಕ ಮಾವ ನೋಡ್ತಾನೆ ನಾಟಕ ಮಾವ ನನ್ನ ನೋಡ್ತಾನೆ ನಾಟಕ ಮಾವ ಮಾವ ಜಾಯಿಲ ತೀರಿ ಜಾಯಿಲ ಮಾವ ಜಾಯಿಲ ಉಸ್ತಾನ ಜಾಯಿಲ ಬಗತೈ ರಿಕ್ಷಾವಲ ಅವತ್ತು ಮಜ ಬಗತೈ ರಿಕ್ಷಾವಲ ಬಗತೈ ರಿಕ್ಷಾವಲ ಅವತ್ತು ಮಜ ಬಗತೈ ಛೇ ಸಾಕ್ರೆ ಮೊದಲ ಬೈ ಆಗ್ತಾರವ್ರು ನಾನು ನಿಮ್ಮದೇನು ತಿಂಡಿ ಸೀದಾ ಹಾಳಿಟ್ಟು ಸಿಳ್ಳ ಚೇ ನಾ ಹೆಂಗ ಮಾಡ್ಲಿ ಅಂತೀನಿ ಅಲ್ಲಿ ಅವ್ವ ನನ್ನ ಹನಿ ಬರ ಕಪ್ಕೊಂಡ್ರೆ ಹೆಣ್ಮಕ್ಳು ಜೀವ ಮತ್ತು ಅವ್ರ ಕಷ್ಟ ಇಷ್ಟ ಇರ್ತೈತೆ ಅನ್ನೋದು ನನಗೀಗ ಗೊತ್ತಾಯ್ತು. ರಾತ್ರಿ ಹಗಲಿ ಏನ್ರ ಅನಸ್ತ ರಾತ್ರಿ ಹಗಲಿ ಕಣ್ಣಿಗೆ ಎಣ್ಣೆ ಹಾಕ್ಕೊಂಡು ನಮ್ಮ ಜಯರಾಜಪ್ಪನ ಮನ್ಯಾಗ ಕೆಲಸ ಮಾಡಿ ಉಸ್ ಅಂತ ಬರೋದ್ರೊಳಗ ಛತ್ರಿ ಒಬ್ಬದನಲ್ಲ ಹೆಬ್ಬ ಅಂಗತಿ ಹೆಡಿ ಎತ್ಕೊಂಡು ಬುಸ್ ಅಂತ ಬಂದ ಬಿಡ್ತಾನ. ಸಾಕಾಗಿ ಮನೆಗೆ ಹೋಗಿ ನೀರಿಗೆ ಹೋಗ್ಬೇಕಂತ ಹೊಂಟ್ರ ನಾವು ಅದಾನ ಸಿಪಾಯಿ ಅವ ಹಳ್ಳ ಹೋಗ್ಕೋತ ಹಿಂದ ಬರ್ತಾನ. ಆದ್ರ ನಾ ಯಾರನ್ನು ಮದುವೆ ಆಗಿಲ್ಲ ಯಪ್ಪೋ ಅಂತೀನಿ. ಹರೇತಿ ಅಂತ ನೀ ಹಾರ್ಯಾಡಬೇಡ, ಲೈಕಿಗಾಗಿ ಲೈಫ್ ಹಾಳು ಮಾಡ್ಕೋಬ್ಯಾಡ. ಹರಿ ಐತಿ ಅಂತ ನೀ ಹಾರ್ಯಾಡಬೇಡ, ಲೈಕಿಗಾಗಿ ಲೈಫ್ ಹಾಳು ಮಾಡ್ಕೋಬ್ಯಾಡ. ಹರಿ ಐತಿ ಅಂತ ನೀ ಹಾರ್ಯಾಡಬೇಡ, ಲೈಕಿಗಾಗಿ ಲೈಫ್ ಹಾಳು ಮಾಡ್ಕೋಬ್ಯಾಡ. ಮಾನುಳ್ಳ ಮನೆತನದಾಗ ಹೊಟ್ಟಿದಿ ನೋಡ, ಮನೆತನದ ಮಾನ ನೀ ಕಳಿಬ್ಯಾಡ. ಮಾನುಳ್ಳ ಮನೆತನದಾಗ ಹೊಟ್ಟಿದಿ ನೋಡ, ಮನೆತನದ ಮಾನ ನೀ ಕಳಿಬ್ಯಾಡ. ಹರಿ ಐತಿ ಅಂತ ಹಾರ್ಯಾಡಬೇಡ, ಲೈಕಿಗಾಗಿ ಲೈಫ್ ಹಾಳು ಮಾಡ್ಕೋಬ್ಯಾಡ. ಹರಿ ಐತಿ ಅಂತ ಹಾರ್ಯಾಡಬೇಡ, ಲೈಕಿಗಾಗಿ ಲೈಫ್ ಹಾಳು ಮಾಡ್ಕೋಬ್ಯಾಡ. ಕಚ್ಚಿ ಪೀಚಿ ಗಂಡೇನ ಮೆಚ್ಚಲೆ ಹೊಡಿ, ಹುಚ್ಚೆದ್ದ ಹಾಡ್ತಾನ ಗಲ್ಲ ಕಡಿ. ಹೊಡಿ ಹುಚ್ಚೆದ್ದ ಹುಡ್ತಾನ ಗಲ್ಲ ಕಡಿ, ಗಲ್ಲ ಕಡಿ, ಗಲ್ಲ ಕಡಿ. ಈಗ ಒಂದು ಹೆಣ್ಮಕ್ಳು ಆಡಿದ ಹಾಡನ್ನ ಹಾಡಿಲ್ ಹೋಗಿ ಗಂಡಸರ ರೂಪದಾಗ ದಳ ಆ ಹಾಡು ಹೆಂಗೈತಿ ಗೊತ್ತ ಕಚ್ಚಿ ಪಿಚ್ಚಿ ರಂಡಿ ಆ ಹಾಡಿನ ಮರ ಅಂಜಾಳೇಕಿ ಅಂಜೇತಾಳ. ಆ ಹಾಡಿನ ಮರ್ಯಾದೆ ಕಳೆದ ಆ ಹಾಡು ಹೆಂಗೈತಿ ಗೊತ್ತ ಮಾಸ್ತರ್ ಕಚ್ಚಿ ಪಿಚ್ಚಿ ರಂಡಿ ಮಚ್ಚಿಲೆ ಬಡಿ ಮತ್ ಬೆವತಾರ ತನಗ ಬರೋದಿಲ್ಲ ಮಂದಿಗೆ ಹೇಳ್ತಾನೆ ಅಜ್ಜು. ಬರೋದಿಲ್ಲ ಅನ್ಬೇಡ. ಕಚ್ಚಿ ಪಿಚ್ಚಿ ರಂಡಿ ಮಚ್ಚಿಲೆ ಬಡಿ ತಾಳ ಕಲ್ಲ ಕಡಿ. ಕಚ್ಚಿ ಪಿಚ್ಚಿ ರಂಡಿ ಮಚ್ಚಿಲೆ ಬಡಿ ತಾಳ ಕಲ್ಲ ಕಡಿ. ತಿಂಡಿ ಅವದಾನ ಮತ್ತಿವ ಏನು ಸಿಂಗಾರಿ ಅವ್ರ ಕೈ ಹಿಡಿಲಿ ಇವ್ರನ್ನ ಕೈ ಹಿಡ್ಲಿ ಅಂತೇಳಿ ಯಾಕೋ ವಟ ಬಿಟ್ಟ ನಿಂತಿಲ್ಲ. ಯಾಕೆ ಮೈಸೂರು ಮಹಾರಾಜನಂತ ಹುಡುಗ ನಾ ಇರೋತ್ನ್ಯಾಗ ಮತ್ತೆ ಯಾರ ಕೈ ಹಿಡಿಬೇಕತ್ ಮಾಡಿವ ನಿಮ್ಮ ಅವನ. ಅಯ್ಯ ಮೈಸೂರು ಮಹಾರಾಜ ಲೇ ನಿನ್ನವನು ಪಾಂಡ್ರಪುರ ಪಿಂಡ್ರಿ ಮಗನ ನೀ ಮೈಸೂರು ಮಹಾರಾಜ. ನಾನಲ್ಲ ನನ್ನ ಇಟ್ಟದು ನೀನು ಮುಂದೆ ನಿತ್ತನ ಏ ಪೋತ್ರಾಜ ಕೇವಲ್ ರೈಡು ಮರ ಮಾಯ್ಕಿ ಜೈಗಿ ಮನಸೇ ಬಿಡ್ತಾಳ. ನಂದ ಮಾತ್ರ ಮುಗಿತಾರೆ ಆಮೇಲೆ ಕೂಡ ನೀನ್ ತಿಂಡಿ ತೀರಿಸ್ಕೊಳಕ್ಕೆ ನಾ ತಯಾರ. ಮಾರ್ ಅನ್ನೋದು ಜಂಗ್ ಹತ್ತಿದ ನಳ ಆಗೈತಿ ನೋಡ್ಕೊರು. ಸಿಂಗಾರಿ ಆ ಜಂಗ್ ಹತ್ತಿದ ನಳದ ಬುಡಕ ಒಮ್ಮೆ ನಿನ್ನ ಕೊಡ ಎಟ್ಟು ನೋಡವು ನವನ್ ಹಡ್ಡಿರೆ ಆ ನೀರು ಬೀಳು ತಟ ಚಟ ಅಂತ ನೀರು ಬೀಳು ಕಡ್ತ ಕಿಲೋಲೆ 2 ವರ್ಷದಾಗ ನಿನ್ನ ಕೊಡದ ಆಪರೇಷನ್ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಸಿಪಾಯಿ ಸಿದ್ದನಲ್ಲ ತಿಳಿದ್ಬಿಡ ಸಿಂಗಾರಿ.
ನನ್ನ ಕೊಡ ಅದ ಹೆಂಗ ಅಪ್ರೇಷನ್ ಆಗತ್ತ ನಾನು ನೋಡೇ ಬಿಡ್ತೀನಿ. ಈ ಸಿಂಗಾರಿಯ ಕಂಟಿನ್ಯೂ ನನ್ನ ನಳದ ಬುಡಕ್ ನಿನ್ನ ಕೊಡ ಇಟ್ಟೆ ಅಂದ್ರೆ ಐತಲ್ಲ ಅವನವನು ಹನಿ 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 ಬೀಳು ಕಡ್ತಕ್ ನಿನ್ನ ಕೊಡದ ತಳ ತೂತು ಬಿದ್ರು ಬಿಡು ಮಗನ ಅಲ್ಲ ಮತ್ತ. ಏ ಮರ್ರೆ ನನ್ನ ಕೊಡಕ್ಕ ತಳ ಬಡಿಸೋ ಜೋಕ್ ಮರ್ರ ಮೊದಲ ಚಂದಂಗ ನೀರು ಬಿಡಕ ಕಲಿ, ಆಮೇಲೆ ತುಂಬಿ ಕಳಿಸ ನೀರು. ನೀವೊಮ್ಮೆ ಗಟ್ಟಿ ಮನಸ್ಸು ಮಾಡಿ ಸಿಂಗಾರಿ, ನಿನ್ನ ಕೊಡ ನನ್ನ ನಳದ ಬಿಡುತ್ತೆ ಇಟ್ಟು ನೋಡು. ಅವನವನ್ ಆಡ್ರೆ ಇಲ್ಲಿ ನೋಡಿಲ್ಲ ತುಂಬಿ ತುಂಬಿ ಹೊಳೆ ಹೊಳೆ ಹರಿಸ್ಬಿಡ್ದು ಮಗ ಅದನ್ನ. ಹಾ ಇಲ್ಲಿ ನೋಡಿಲ್ಲ ಏಡ ಒಟ್ಟ ನಿನ್ನ ಕೊಡ ಇಟ್ಟು ನೋಡಿ ಇಲ್ಲಿ ಅವನವನ್ ಆಡ್ರೆ ಯವ್ವ ಜೋ ಕೇಳಪ್ಪ ರಾಜಕುಮಾರ, ನನ್ನ ಕೊರಳಿಗೆ ತಾಳಿ ಕಟ್ಟೋ ಗಂಡು ಬ್ಯಾರೆ ಏನೇನ್ ಸಿಂಗಾರಿ ನಿನ್ನ ಕೊಳ್ಳಿಗೆ ತಾಳಿ ಕಟ್ಟವ ಬ್ಯಾರೆ ಅದಾನ ಅದ್ಯಾವ ಅವನು ಬೆಂಕಿ ಬುರ್ಗಳ ಬೀಸ್ ಬರೋ ಸುಂಕುದ ಚಂಡ. ಓ ನೀ ಬರುವಾಗ ಹಳ ಹೊಡಿತಿದ್ದೀನಿ ಅಂತ ಓ ನೀ ಹಿಡಿದನ ಬರುವಾಗ ಹಳ ಹೊಡಿತಿದ್ದೀನಿ ಅಂತ ಕಿಡಿಕ್ಯಾಗ ಮರಗಾತ ಮನಸಾತ ನಿನ ಮ್ಯಾಗ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಓ ನೀ ಹಿಡಿದನ ಬರುವಾಗ ಹಳ ಹೊಡಿತಿದ್ದೀನಿ ಅಂತ ಕಿಡಿಕ್ಯಾಗ ಓ ನೀ ಹಿಡಿದನ ಬರುವಾಗ ಹಳ ಹೊಡಿತಿದ್ದೀನಿ ಅಂತ ಕಿಡಿಕ್ಯಾಗ ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತಾನ ಕಣ್ಮುಂದ ಹಳ್ಳಿ ಬರಬ್ಯಾಡ್ರಿ ಬಾಳ ಚಂದನ ಜೀವನ ಮಾಡತ ನಾಳಗಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳತನ ಕಣ್ಮುಂದ ಹಳ್ಳಿ ಬರಬ್ಯಾಡ್ರಿ ಬಾಳ ಚಂದನ ಜೀವನ ಮಾಡತನ ಅಳಗಲ ಹಿಡಿಬ್ಯಾಡ್ರಿ. ಲೇ ಮಾಡ ಚಡ್ಡಿ ಬಿಡ ಕೈ ಕೇಳ ಹಾಡ್ತೀನಿ ಈಗ. ಹಾ ಬನ್ನಿ ಹೋಲೆ ಮುಟ್ಟಿ ಬ್ಯಾಡ ಮೂಡು ಬರ್ತೈತಿ ಏ ಮಾಮ ನನ್ನ ಟಚ್ ಮಾಡಿ ತ್ರಾಸ ಆಗ್ತೈತಿ. ಮುಟ್ಟಿ ಬ್ಯಾಡ ಮೂಡು ಬರ್ತೈತಿ ಏ ಮಾಮ ನನ್ನ ಟಚ್ ಮಾಡಿ ತ್ರಾಸ ಆಗ್ತೈತಿ. ಕಣ್ಣಿನಾಗ ಮಕ್ಕಳ ಮಾಡಂಗ್ ಕಾಣತಿ, ಕಣ್ಣಿನಾಗ ಮಕ್ಕಳ ಮಾಡಂಗ್ ಕಾಣತಿ, ಹರಿದ ಜೀವ ಹೆಂಗ ತಂಟೈತಿ. ಮುಟ್ಟಿ ಬ್ಯಾಡ ಮೂಡು ಬರ್ತೈತಿ ಏ ಮಾಮ ನನ್ನ ಟಚ್ ಮಾಡಿ ತ್ರಾಸ ಆಗ್ತೈತಿ. ಮುಟ್ಟಿ ಬ್ಯಾಡ ಮೂಡು ಬರ್ತೈತಿ ಏ ಮಾಮ ನನ್ನ ಟಚ್ ಮಾಡಿ ತ್ರಾಸ ಆಗ್ತೈತಿ. ಯಾರಿಗೆ ಆಗಿಬಿಟ್ಟೈತಿ ಯಾರಿಗೆ ಆಗಿಬಿಟ್ಟೈತೆ ಯಾರಿಗೆ ಹೋಗಿಬಿಟ್ಟೈತೆ ನಮ್ಗೆ ಜಾಗೆ ಹೋಗಿಬಿಟ್ಟೈತೆ ತನಕಿನ ಸಿಟ್ಟಿಲ್ಲ ನಂಬುತ್ತೆ ನೀವಿಗಿಂದು ಬರ್ತಾ ಹಿಂಗ ನಂಬುತ್ತೆ ಚಿಂತಗಿನ ಹಾಡ್ಬಿಟ್ಟೈತೆ ಯಾರಿಗೆ ಆಗಿಬಿಟ್ಟೈತೆ ನಂಬುತ್ತೆ ಯಾರಿಗೆ ಆಗಿಬಿಟ್ಟೈತೆ. ಪ್ರಿಯ ಅಂದ್ರೆ ಏನ್ ತಿಳಿದ್ರಿ? ಏನ್ ತಿಳಿದಿ? ಕ್ಯಾಟ್ ಅರುಚ್ಚಿ. ಹಲೋ ಅವನೇ ಅನ್ಸ್ಕೊಂಡೆ ಕಿಲಾಟಿ ಗಂಡು ಛತ್ರಿಲೇ ಮಗನ. ಬಾಂದೇವ ಹಲ್ಲು ತಕ್ಕೊಂಡು ಬಾಯಿಗೆ ಹೋಗೋರಂಗ ನೀ ಸಿಮಿ ಗಂಡು ನಿನ್ನವನು ಹೊರಕ್ ರಬ್ಬರ್ ಚಳಿ. ಹೇ ಯಾಕ್ಲೇ ಸಿಂಗಾರಿ ಹಿಂದ ಮಂಡ್ಯಾಗಿ ದುಂಡಾಗಿ ಮಾತಾಡಿ ಅದು ಹೋಗಿ ಹೋಗಿ ಇದಕ್ಕೆ ಹೊಸಾದ್ಲಾಗ ನಾಯಿ ಅನ್ಸಂಗಿಲ್ಲ. ಇದ್ರ ಮುಂದೆ ನಾನು ಕಿಮ್ಮತ್ ಕೈಯಾಕೈತಿ ಯಾಕ್ಲೇ ಸಿಂಗಾರಿ? ನೋಡು ನಂದೊಂದು ಪ್ರಶ್ನೆ. ಹೇ ಒಂದು ಪ್ರಶ್ನೆ ಯಾಕ್ಲೇ ಸಿಂಗಾರಿ? 10 10 1 2 3 ಸಿಂಗಪ್ಪನ್ ತೇರು ನಾ ಜಗ್ ನೀ ಜಗ್ ಸದಾ ಸಪನ್ ಹಾ ಕೇಳ ಪ್ರಶ್ನೆ ಕೇಳ. ನೀವು ಮೆಂಟಲ್ ಯಾವಾಗ ಆದ್ರಿ ನಿಮ್ ಕೂಡ ಕೂಡಿ ನಾ ಹೇಳೇನು? ಬಡ ಬಡ ಕೇಳ. ಮುಂಜಾನೆ 4 ಕಾಲು, ಮಧ್ಯಾಹ್ನ 2 ಕಾಲು, ಸಂಜೆ ಹೊತ್ತ 3 ಕಾಲು ನಡೆಯೋ ಪ್ರಾಣಿ ಯಾವುದೈತಿ? ಅದು ಅದು ಇದೇನ್ ಲೇ ಛತ್ರಿ ಏನೈತಿ ಏನ ಲೇ ಸಿದ್ಧ ಇದನ್ನ ನೀ ಕೈ ಬಿಡಬೇಡ. ಹರಿಯಾಗ ಪೆಟ್ಲು ರುಕ್ಮವ್ ನನ್ನ ಕಾಲ ಮೇಲೆ ಬೋಡ್ತಾವ ಹೆಣ್ಮಕ್ಳ ಪ್ರಶ್ನೆ ಹೇಳಿಕಂದ್ರ ಹೇಳು. ಹೇಳಿ ಹಾ.
ನೀನು ಆಚೆಕಡೆ ಗೇಟಿಗೆ ನಿಂದ್ರ ನಾ ಈಚೆಕಡೆ ಗೇಟಿಗೆ ನಿಂದಿರ್ತೀನಿ ಹಂಗ ನೀ ಅತ್ತಾಗ ಗೊತ್ತು ನಾ ಇತ್ತಾಗ ಗೊತ್ತು ತಾನ ಹೇಳ್ತಾ ಇದ್ದ ಪ್ರಶ್ನೆ ನಿನ್ನ ಹೆಡಕ್ ಹಿಡಿದು ನೆಲಕ್ಕೆ ಬಡ್ದೀನಿ ಹಾ ನೋಡ್ ನಾ 3 ದಾಟ ಹೆಚ್ಚಾಕತ್ ನೀ ಈ ಸ್ಟೇಜ್ ಇಳಿದ್ರೆ ವಜ್ಜೆ ಆಗುತ್ತೆ ಹಾ, ಬಾ ನೋಡೋಣ ಏಯ್ ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ನಿನ್ನ ಕಡೆನೂ ಇಲ್ಲ ಯಾರ ಶಕ್ತಿ? ಏ ಛತ್ರಿ ನಿನಗೂ ಗೊತ್ತಿಲ್ಲ ನೀನ ಅಂತ ನಾವು ಸೋತಿವ ತಿಳ್ಕೊಂಡ್ ಹೇಳಲೇ ಸಿಂಗಾರಿ ನೀ ಸೋತೇನು ಸಿಂಗಾರಿ ಯಾಕಂದ್ರೆ ನಾವು ಸ್ವಲ್ಪ ಹೆಣ್ಣುಗಳನ್ನ ಹಾಕಿವಲ್ಲ ನಿನ್ನ ಬಾಯ್ಲಣ್ಣ ಕೇಳೋಂಗತ್ ನೀನೇ ಹೇಳ್ಬಿಡು ಮಾರಯ್ಯ ಹೇಳೇನು ಹೇಳು ಮಾರಯ್ಯ ನಿನಗೂ ಗೊತ್ತಿಲ್ಲ ಮುಂದೆ ನಿಂತದಕ್ಕೂ ಹಾ ಬಡ ಬಡ ಪೂಚ ಹೇಳ ಏ ನಾ ಮುಂದಿನ ಸೀನಿಗೆ ಬರಲ್ಲಪ್ಪ ಯಪ್ಪ ಇವ್ ಏನು ಮಾಸ್ತರ್ ನಂಗೆ ಸಡ್ಲ ಕೊಡಂಗಿಲ್ಲ ಒಟ್ಟ ಕುಣಸುದ ಮಾಡ್ತಾನಪ್ಪ ಯಪ್ಪ ಹೇಳ ಹಾ ಹೇಳು ಹೇಳೇನು ಹಾ ಹೇಳು ಹೇಳು ಮಾರಯ್ಯ ಮುಂಜಾನೆ 4 ಕಾಲ ಅಂದ್ರ ನಾವು ಹುಟ್ಟಿ ಅಂಬಿಗಾಲಿನ ನಡಿತೀವಲ್ಲ ಅದು 4 ಕಾಲ ಇನ್ನು ಮಧ್ಯಾಹ್ನ 2 ಕಾಲ ಅನ್ನೆಲ್ಲ ವಯಸ್ಸಿಗೆ ಬಂದಿಂದು ಹರ್ರೆ ಬಂದಿಂದ ನಡಿತೀವಲ್ಲ ಅದು 2 ಕಾಲ ಇನ್ನು 3 ಕಾಲ ಅನ್ನೆಲ್ಲ ಮುಪ್ಪಿನ ಕಾಲದಾಗ ಬಡ್ಗಿ ಹಿಡ್ಕೊಂಡು ನಡಿತೀವಿ ನೋಡು ಇದು ಮತ್ತ ನೀವಿಬ್ರು ಸೋತಿದ್ದಕ್ಕೆ ಶಿಕ್ಷೆ? ಇಲ್ಲ ಇಲ್ಲ ತಡ್ಕೋ ನನಗೆ ಇಲ್ಲಿ ಮಠ ಬಂದಿತ್ತದ ಒಳಗೆ ಹೋಗ್ತದ ನುಂಗ್ಲಿ ಅಲ್ಲೇ ನನಗೂ ಇಲ್ಲಿ ತಕ ಬಂದಿತ್ತು ಮಾರ ಯಾಕಂದ್ ನೋಡ ನಾನು ಹೇಳ್ಬೇಕಣ್ಣಿ ಪಾಪ ಅಲ್ಲಿಂದ ಇಲ್ಲಿಗೆ ಬಂದಾಳ ಆಕೆ ಅಸಹ್ಯ ಮಾಡುದು ನಾವು ಏನು ಮಾಡುದು ಮಾರ ಮತ್ತೆ ನಿಮ್ಮಂತವ್ರು ಹೇಳಿ ಸಿಕ್ಕಾರ ಅಂಜಾಳ ಏಕಿ ನಾ ಯಾಕಂತಲೇ ಏ ಅಂಜೋದಂದ್ರೆ ಏನದು ಅಂಜ ಕುಳ ಅಲ್ಲ ಇದು ಅಂಜೇತಾಳ. ಇವತ್ತು ತಿಂದಾನ ದಿವಸ ಅಲ್ಲ ಸಿಂಗಾರಿ ಏ ಸಿಂಗಾರಿ ನಿನ್ನ ಮೆತ್ತನ ಕೈ ಒಮ್ಮೆ ನನ್ನ ಕೈಯಾಗ ಕೊಟ್ಟು ನೋಡೋಬಿಟ್ಟು ನಾವು ಇಲ್ಲ ಉತ್ತರ ಪಟ್ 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 ಬಂದ್ಬಿಡ್ತಾವ ಸಿಂಗಾರಿ ನೀವೊಬ್ಬ ಕೈ ಬಿಡು ತಾಯಿ ಕೈ ಏಯ್ ಮಗನ ಸರಿ ಕೈ ಬಿಡು ನಾ ಇವಳು ಸಲುವಾಗಿ ಕೈ ಹಿಡಿಯೋ ಸಲುವಾಗಿ ಮನೆಯಾಗ 2 ತೊಲಿ ಬಂಗಾರ ಮಾಡಿಸಿಟ್ಟನ ಫಾಯ್ ಅದು ಇಲ್ಲಲೇ ಮಿಡಿಚಿ ಹಾಲ ಎಲ್ಲ ಈಕಿ ಹೆಸರೇ ಬರ್ದಿಟ್ಟು ಮಗನ ನೀವು ಬಾಂದೇವ್ ನಾನು ಕೈ ಕೊಡತ್ತ ಹೇಳಿ ಮಗ ಕೈ ಬಿಡಲಿ ಆಕಿ ಕೈ ಬಿಡು ಮೊದಲ ಅಲ್ಲಿ ಲೇಕಿಗೆ ಪಾದದಿಂದ ನೆತ್ತತನ ಆಗುವಷ್ಟ ಬಂಗಾರ ತಂದು ಮನ್ಯಾಗ ಇಟ್ಟ ಮಗ ಇನ್ನೂ ಈ ಕಿಲೋ ಇಲ್ಲ ನಾನು ಸೂರ್ತನ ನೋಡ್ತನಂದ್ರ ಹುಲಿ ಹಾಲ ತರ್ತನ ಸಿಗಂಡ ಮಗನ ಮನೆಯಾಗ ಒಂದು ಫಿಲ್ಟರ್ ನೀರು ತುಂಬಿಡಂಗಿಲ್ಲ ಬೋಸಡಿಕೆ ಅವ ಮತ್ತೆ ನಮಗೆ ಮಾತಾಡ್ತಾನ ಲೇ ಸಿದ್ಧ ನಾ ಅವಳ ಸಲುವಾಗಿ ಆ ಸಮುದ್ರ ಬೇಕಾದ್ರೆ ತಂದಿಡ್ತೀನಿ ಇಲ್ಲಿಗ ಆ ಸಮುದ್ರ ಬೇಕಾದ್ರೆ ಇಲ್ಲಿಗೆ ತೊಗೊಂಬಂದಿಡ್ತೀನಿ ನೀ ರೆಡಿ ಅದಿ ಲೇ ಮಗನ ಲೇ ಪಿಂಡ್ರಿಕೆ ಅಲ್ಲೇ ಮನ್ಯಾಗ ತಾಯಿ ಬಾವು ಫಿಲ್ಟರ್ ನೀರು ಕೊಡ ತುಂಬಿ ಬಿಡುದಿಲ್ಲ ಮಗ ಸಮುದ್ರ ತರ್ತಾನ ಬಾಳಿಕೆ ಸಬಾಯಿ तुम्हारा नाम क्या ನಾಮ್ ಕ್ಯಾ ಹೇ ಸಿದ್ದು ಹೇ ಲೇ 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 ಉಡಾಸಿದ್ದ ಅನ್ಬೇಕು ನೋಡ್ಲೇ ನಿನಗೆ ಲೇ ಆಯ್ಕೆ ನಾನು ರಾಣಿ ಬಂದಾಳ ಅಂತ ಮ್ಯಾಗ ಮನಿ ಒಳಗಿಂದ ಕ್ಯಾನು ತೊಗೊಂಡು ಹೋಗಿ ಇಲ್ಲಿ ಬಾಲ್ ಹೊಡಿಯಾಗಿಡ್ತೀನಿ ಲೇ ಮಗನ ಮನೆಯಣ್ಣಾರೇನವ್ರು ಹಂಗಾಗಿ ಎಣ್ಣೆ ಹಚ್ಚಿ ಹೊಯ್ಕೊಳ್ಳದ ನೀರ್ ಅಂತೇಳಿ ಮನ್ಯಾಗ ಗೋವಾದಿಂದ ಪಾರ್ಸಲ್ ಇಟ್ಟಿನ ಲೇ ಮಗನ ಫಿಲ್ಟರ್ ಅಲ್ಲಿ ಕಾಯಿನ್ ಹಾಕೊಂಡು ಇಲ್ಲಿ ಮನಿಗೆ ಬಂದು ಬೀಳ್ತಾವ ಮಗನ ಅವ ಇಟ್ಟಾನ್ರಿ ಮಗ ಇಟ್ಟಾನ್ ಮೊದಲು ಚಡ್ಡಿಲಾಡಿ ಗಟ್ಟಿ ಕಟ್ಕೊಲಿ ಮೊದಲು ನೀ ಸಿಂಗಾರಿ ಆ ಕಡೆ ಹೋಗ್ಬಾರ್ದು ಸುಳಿದು ಆಡ್ದತ್ತ ಅವ್ರದ್ದು ಬೆಚ್ಚಿದ್ರಂದ್ರೆ ಇಲ್ಲಿ ನೋಡಿಲಿ ಮಾಸ್ತರ ಊದೈತಿ ಬಿಡು ಅಲ್ಲ ಅಂತ ಬಹುದು ರಾಣಿ ಅಂತ ಬೌಂದೂರ್ ಅಂತ ಕೇಳ್ತಿ ಅಲ್ಲಿ ಯಾಕ ಕಣ್ಣಿ ಕಾಣಂಗ ನನಗ ಕಾಣಕತ್ತದ ನಿಂದ ಸಣ್ಣದೈತಿ ಮಾಮ ಮಾರಿ ಏನ್ ಚಂದ ಅದ ಈಕಿ ಭಾರಿ ಬ್ಯೂಟಿ ವಾವ್ ವಾವ್ ಸೋ ನೈಸ್ ಐ ಲೈಕ್ ಯು ಐ ಲವ್ ಯು ಅನ್ಬೇಡು ಮಾರಯ್ಯ ಮಾನ್ ಇಡೋಲಿಲ್ಲ ಐ ಐ ಹೇಟ್ ಯು ಲವ್ ಯು ಅನ್ನಕ್ಕೆ ಹೋಗಿ ನಾನು ದಿಕ್ಕು ಬದಲಾಗಿ ನೋಡಿಲಿ ಶೆಟ್ಟಿ ಲೇ ಶೆಟ್ಟಿ ಮಾಮ ನೀನು ನೀರು ಬಿಡಕ್ ಹೋಗು ನಾ ಬರ್ತೀವಿ ಹೋಗಿತ ಮುಂಚೆ ಒಂದ ರಗಡ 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 ರಗಡದಿ ನೆಪ ಹುಬ್ಬಳ್ಳಿಯ ಪಿಕ್ಚರ್ ಹಾಡು ಮರ ಸಾಕಾಗೈತೆ ನಮಗ ಹಾಡ್ತೀನಿ ಹುಬ್ಬಳ್ಳಿಯ ಜನದಾಗ ಅನೇಕ ನಿಂತ ಗುಡಿ ಸಹದಾಗ ಹೈವೇದಾಗ ತುಳ್ಕೋ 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 ಚುಡಿ
ರಗಡದಿನಿ ಬಾ ರಗಡ ರಗಡದಿನಿ ಬಾ ರಗಡ ರಗಡದಿನಿ ಬಾ ರಗಡ ರಗಡದಿನಿ ಬಾ ಮದುವೆಗೇನ ಬೆಳೆಸತಿ ಕಡಿಗೆಗೇನ ಬೆಳೆಸತಿ ಕಡಿಗೆಗೇನ ಬೆಳೆಸತಿ ಕಡೆ ಸೋಬಾನ ಕಲಿಸತರ ಕಲಿಸಿಕೊಂಡಂಗ ಅಯ್ಯ ನೀ ಹೈಬ್ರಿಡ್ ಅಯ್ಯ ನೀ ಹೈಬ್ರಿಡ್ ಹಿಂದೆ ಮದುವೆ ಮಗದಿಲ್ಲ ನೀ ಜರ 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 ಮಾಡಬೇಡ ಹಳ್ಳಿಯ ಶಹರದಾಗ ಕನಕಾನೆ ನಿನ್ನ ಬುಡಿ ಸಾಸಾದಾಗ ಹೈವೇದಾಗ ಕಾನೆ ಕಾನೆ ಕುಲ್ಕೋ ಚುಗಡಿ ರಗಡತಿ ಐಟಮು ಬಿಗಿಗಿ ಪೀಡ್ಸಿಗಿರ ಭತ್ತ ನೋಡು 5 ರೀತಿ ಬರ್ಲಿ ನಾ ಹಂಗ್ ಮಾಡ್ಬಿಡಪ್ಪ ಎದಿ ನಾ ಹೊಡ್ಕೊಂಡಿದ್ದೀನಿ ನನಗೆ ತಡ್ಕೊಳಕ ಆಗಲಿ ಮತ್ತ ಏ ಸಿಂಗಾರಿ ಅವನ್ ಬ್ಯಾಟ್ರಿ ಇಲ್ಲೋ ಇಲ್ಲಿ ಮತ್ತೆ 3 ವರ್ಷ ಜಗತ್ತಿನ ಪೂರ ಜೀರೋಕ ಬಿದ್ದಿತ್ತದ ನಡಿ ನಾ ಬರ್ತೀವಿ ಹೋಲಿ ಅಣ್ಣ ಹೋಗ ಮತ್ತೆ ಏನಾರ ಹೋಗ ಮನಸ್ಸು ಬದಲು ಮಾಡಿ ನೋಡು ಮತ್ತ ಹೊಯ್ಕೋತ ಹೋಗು ಮಾಸ್ತರ ಈ ಶೆಟ್ಟಿ ತಿಂಡಿ ತಿರ್ಬೇಕು ವ್ಯವಸ್ಥೆ ಓಕೆ ಫ್ಯಾಷನ್ ಪ್ಯಾಂಟಿನ ಹುಡುಗಿ ನಮ್ಮ ಓನೆಗ ಹಾದ ಹೊಂಟಳ ಕಾಲಡಿ ತೆಲಿ ಕೆಡಿಸಳವೂರ ಮಂದಿಗೆ ಈಕಿ ಬಿದ್ದರ ಸಾಕೋ ಯಪ್ಪ ನನ್ನ ಬಲಿಗೆ ನಿಮ್ಮ ಸ್ಮೈಲ್ ಸೂಪರ್ ಐತಿ ಥ್ಯಾಂಕ್ ಯು ಸೋ ಮಚ್ ಹಲ್ಲು ತಿಕ್ಕೋರ ನೀನ ಹಲ್ಲು ತಿಕ್ಕೋರ ನೀನ ನಿನಗತೆ ಮಾಡಿ ನಾವು ಪಿರಿಯ ಯಾಡ್ ಹೊತ್ತಿಕ್ಕಿನ ಫ್ಯಾಷನ್ ಪ್ಯಾಂಟಿನ ಹುಡುಗಿ ನಮ್ಮ ಓನೆಗ ಹಾದ ಹೊಂಟಳ ಕಾಲಡಿಗೆ ತೆಲಿ ಕೆಡಿಸಳವೂರ ಮಂದಿಗೆ ಈಕಿ ಬಿದ್ದರ ಸಾಕೋ ಯಪ್ಪ ನನ್ನ ಬಲಿಗೆ ಬಡದಾರ ನೆತ್ತಿಗೆ ಬಿಸಲ ನೋಡಿಸುವ ಮೆತ್ತನ ಕಲ್ಲ ಬಡದಾರ ನೆತ್ತಿಗೆ ಬಿಸಲ ಭಾರತಾವ ಮೆತ್ತನ ಕಲ್ಲ ತುದಿನಾಲಿಗೆ ಅಡಿಗಳ ತುಟಿ ಮ್ಯಾಲ ಫ್ಯಾಷನ್ ಪ್ಯಾಂಟಿನ ಹುಡುಗಿ ನಮ್ಮ ಓನೆಗ ಹಾದ
ಹಣವ ತೆಗೆದ ಪಂಚರಂಡಿಗೆ ಬತ್ತ ಬಾರ ಇದ್ದ ಕಿವಿಯನ ಮುದ್ದಮ ಮುರದ ಪತ್ತಾರಂಡಿಗೆ ಮಾಡಿಸಕ ಬಾರ ಲಂಗದವನಿ ಹೊಲಿಗೆ ಬಿಚ್ಚಿ ಟೇಲರಂಡಿಗೆ ಹೊಲಸಕ ಬಾರ ಕೆಂಪ ಮರಿಗೆ ಮಸಿ ಬಡ್ಕೊಂಡ ಪಾರ್ಲರ್ ಕಂಪನಿ ಹೊಡಿವಾರ ಕುರಿ ಮಾರಿ ಮಾಡುನು ಜಾಲಿ ನಾಮಜ ಮಾಡಿ ಆಗುನು ಕಾಲಿ ಜನಪದ ಲೋಕದಾಗ ನಾಮೇಂದರ ಉತ್ತರ ಕರ್ನಾಟಕ ನನ್ನ ಬೆಳೀಶ್ವರ ಸಣ್ಣ ಪ್ಯಾಂಟಿನ ಹುಡುಗಿ ನಮ್ಮ ಓನರಾದ ಬಂಡಳ ಕಾಲರಿಗೆ ಕೆಡಿಸಳವುರ ಮಂದಿಗೆ ರುಚಿ ಬಿಟ್ಟನ ಸಾಕೋ ಯಪ್ಪ ನನ್ನ ಬಳಿಗೆ अंजाल है कि अंजाल है अंजाल है कि अंजाल है कि ಅಮ್ಮ ಲಕ್ಷ್ಮೀ ಮಾತೆ, ನಾಳೆ ನಿನ್ನನ್ನು ಸಂಭ್ರಮಿಸುವ ಪೂಜಾ ದಿನವಮ್ಮ. ಎಷ್ಟು ಲಕ್ಷ ದೀಪಗಳ ಉತ್ಸವದಲ್ಲಿ ನೀನು ಕುಣಿದಾಡುತ್ತಿರುವೆ. ಈ ವರ್ಷಕ್ಕೊಮ್ಮೆ ಬರುವ ಈ ಹಬ್ಬಕ್ಕೆ ಎಲ್ಲರೂ ಬಡವರಾಗಲಿ ಶ್ರೀಮಂತರಾಗಲಿ ನಿನ್ನನ್ನು ಭಕ್ತಿಯಿಂದ ಬೇಡಿಕೊಳ್ಳುತ್ತಾರೆ. ತಾಯಿ ಮಹಾಮಾತೆ, ದಯವಿಟ್ಟು ಮತ್ಸರದಿಂದ ಬೆಳೆಯುತ್ತಿರುವ ದುಷ್ಟರ ಬುದ್ಧಿಯನ್ನು ಸಂಹರಿಸಿ ಈ ನಿಮ್ಮ ಭಕ್ತರನ್ನು ಆಶೀರ್ವದಿಸಮ್ಮ, ಆಶೀರ್ವದಿಸು. ತಂಗಿ ಜ್ಯೋತಿ, ನಾಳೆ ಇರುವ ಲಕ್ಷ್ಮೀ ಪೂಜೆಯನ್ನು ಹಿಂದೆ ನೆರವೇರಿಸಿಬಿಟ್ಟೇನಮ್ಮ. ಇಲ್ಲ, ಬಾ ಅಣ್ಣ. ಅಣ್ಣ, ಪ್ರತಿದಿನದಂತೆ ಇಂದು ಕೂಡ ಈ ದೇವಿಯ ಪೂಜೆ ಮಾಡಿದೆ ಅಷ್ಟೇ. ಹಾಗಾದರೆ ತೆಗೆದುಕೊಳ್ಳಮ್ಮ ಈ ಸೀರೆಯನ್ನು. ಯಾಕಣ್ಣ, ಇಂದು ನನಗ್ಯಾಕೆ ಈ ಸೀರೆಯನ್ನು ತಂದೆ? ನಾಳೆ ಲಕ್ಷ್ಮೀ ಪೂಜೆ ಅಲ್ವೇನಮ್ಮ, ಅದೇ ಕಾರಣಕ್ಕಾಗಿ ತಂದಿರುವೆ. ಅಣ್ಣ, ನೌಕರಿ ಸಿಗದೆ ನೀನು ಎಷ್ಟೊಂದು ದಿನ ಕೂಲಿಗಾಗಿ ದಿನವಿಡಿದು ದುಡಿದು ಒಂದೊಂದು ಹಣವನ್ನು ಜೋಡಿಸ್ತಾ ಇದೆಯಾ ಅಂದಾಗ ಆ ಹಣದಿಂದ ನನಗೇಕನ ಸೀರೆ ತರಲಿಕ್ಕೆ ಹೋಗಿದ್ದೆ. ಬಿದ್ದು ಹೋದ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡದೆ ಸುಟ್ಟು ಹೋದ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡಿ ನಿನ್ನನ್ನು ಕರೆಸಿ ಹೇಗೆ ಸೀರೆ ಉಡಿಸಲಮ್ಮ. ಅದೇ ಕಾರಣಕ್ಕಾಗಿ ಮನಸ್ಸಿನಲ್ಲಿ ಮಹಾಲಕ್ಷ್ಮಿ ಪೂಜೆ ಮಾಡಿ ನಿನ್ನ ಮನೆಯಲ್ಲೇ ಸೀರೆ ಉಡಿಸಿ ಹೋಗಬೇಕೆಂದು ಬಂದೆ. ಅಣ್ಣ, ನೌಕರಿ ಸಿಗದೆ ಪ್ರತಿದಿನ ನಿರ್ಗತಿಕನಾಗಿ ದುಡಿಯುತ್ತಿರುವ ನೀನು ನನಗೇಕನ ಈ ಸೀರೆ ತರಲಿಕ್ಕೆ ಹೋಗಿದ್ದೆ? ಸೀರೆ ತಂದು ಮಹಾಲಕ್ಷ್ಮಿಗೆ ಉಡಿಸಿ ಆ ಲಕ್ಷ್ಮಿ ಸ್ಥಾನದಲ್ಲಿರುವ ಮನೆ ಹೆಣ್ಣು ಮಗಳಿಗೆ ಉಡಿಸುವುದು ಮನೆ ಎಲ್ಲರ ಕರ್ತವ್ಯ ಅಮ್ಮ. ಆ ಕರ್ತವ್ಯವನ್ನು ಇಂದು ನಿನಗೆ ಮಾಮ ಮಾಡುತ್ತಿರುವೆನೆಂದಾಗ ಅದೇ ಪೂಜೆಯನ್ನು ನಾಳೆ ನಮ್ಮ ಮನೆಯಲ್ಲಿ ಮಾಡಿ ಆ ಸೀರೆ ಉಟ್ಟುಕೊಂಡು ನಿನ್ನ ಅಣ್ಣನಿಗೆ ಆಶೀರ್ವಾದ ಮಾಡಿಬಿಡಮ್ಮ. ಕಂದ, ಎಷ್ಟೊಂದು ತಿಳುವಳಿಕೆಯಪ್ಪ ನಿನಗೆ. ನೀನು ಈ ಮನೆಯ ಮಗ ಅಲ್ಲಪ್ಪ, ಈ ಮನೆಯ ದೇವರಪ್ಪ, ದೇವರು. ಮಾಮ, ಕೊಡು ಚಿಕ್ಕಮ್ಮನ ಕೈಯಲ್ಲಿ ಸೀರೆಯನ್ನು. ತೆಗೆದುಕೊಳ್ಳಮ್ಮ. ಏ ಜ್ಯೋತಿ, ಏನೇ ನೀತಿವಂತರ ಮನೆಗೆ ಬಂದು ಕೋತಿ ಹಂತವನು ನಿನಗೆ ಸೀರೆ ಕೊಟ್ಟನಲ್ಲ, ಇವನೇನೆ ನಿನ್ನ ಗಂಡನ ಕಣ್ಣಿಗೆ ಮಣ್ಣೆರಚಿ ನಿನ್ನ ಕೈ ಹಿಡಿದು ಕುಣಿದಾಡ. ಅಕ್ಕ, ಇವನು ನನ್ನ ಕೈ ಹಿಡಿದು ಕುಣಿದಾಡುವವನಲ್ಲ ಅಕ್ಕ. ಆ ಪರಮಾತ್ಮನಲ್ಲಿ ನಾನು ಯಾವಾಗಲೂ ಸುಖವಾಗಿರಬೇಕೆಂದು ಬೇಡಿಕೊಳ್ಳುವ ನನ್ನ ಒಡ ಹುಟ್ಟಿದ ಅಣ್ಣನಕ್ಕ, ನನ್ನ ಸಹೋದರ. ಸೋದರನಂತೆ ಸೋದರ ಏನೇ ಹೊಯ್ವಾಲಿ. ಏನೇ ಈ ಪಾಪದ ಪಿಂಡವನ್ನು ಹೊತ್ತು
ನನ್ನ ಮೈದನಿಗೆ ಸುಳ್ಳು ಸೊಟ್ಟು ನಾಟಕವನ್ನ ಮಾಡಿ ಅವನಿಗೆ ಮೋಸ ಮಾಡಿ ಇವನೇ ನಿನ್ನ ಮಗ ಎಂದು ಅವನಿಗೆ ಈ ರೀತಿ ಚಕ್ಕಂದ ಆಡ್ತಾ ಇದೆಯಲ್ಲೇ ನಾಚಿಕೆ ಆಗೋದಿಲ್ವಾ? ಈ ಸೀರೆನ ಹಿಡ್ಕೊಂಡು ಸಂಭ್ರಮದಿಂದ ಕುಣಿತಾ ಇದೆಯಲ್ಲ, ಬರ್ಲಿ ನನ್ನ ಗಂಡ ಹೇಳ್ತೀನಿ. ಅಕ್ಕ, ದಯವಿಟ್ಟು ಮಾತನಾಡಬೇಡಕ್ಕ. ಇವಳು ನನ್ನ ಒಡ ಹುಟ್ಟಿದ ಸಹೋದರಿ. ಅಕ್ಕ ಮುಚ್ಚೋ ಬಾಯ್ನ. ಯಾರೋ ನಿಮ್ಮ ಅಕ್ಕ ಬೇರೆಯವರೊಂದಿಗೆ ಚಕ್ಕಂದ ಆಡಿ ಸತ್ತು ಸ್ವರ್ಗ ಸೇರಿದಳಲ್ಲ, ಅವಳೇನೋ ನಿಮ್ಮ ಅಕ್ಕ? ಅಮ್ಮ, ನಾಲಿಗೆ ಸ್ವಲ್ಪ ಹಿಡಿತದಲ್ಲಿಟ್ಟುಕೊಂಡು ಮಾತನಾಡು. ಪವಿತ್ರವಾದ ನನ್ನ ತಾಯಿಗೆ ಅಪವಿತ್ರ ಹೆಣ್ಣೆಂದು ಇನ್ನೊಂದು ಸಾರಿ ನುಡಿದದ್ದೇ ಆದರೆ ನುಡಿದ ನಿನ್ನ ನಾಲಿಗೆಯನ್ನು ಕಡಿದು ಚೆಲುವೆ ಎಚ್ಚರದಿಂದ ಮಾತನಾಡು. ಏನೋ ತಾಯಿಗೊಂಡ ಮಗನೇ, ದಯವಿಟ್ಟು ಏನು ಅರಿಯದ ಕಂದನನ್ನು ಹೊಡಿಬೇಡಕ್ಕ, ಹೊಡಿಬೇಡ. ಅವನನ್ನು ಬಿಟ್ಟು ಬಿಡಕ್ಕ, ಬಿಟ್ಟು ಬಿಡ. ಅಮ್ಮ, ಕೊಟುಕನ ಕೈಯಲ್ಲಿ ಸಿಕ್ಕ ಕುರಿಯ ಜೀವ ಬೇಡಿದರೆ ಬಿಡುವೇನಮ್ಮ. ಆ ಕೊಟುಕನಿಗಿಂತ ಮಹಾ ಕಟುಕಳು ತಾಯಿ ಬಲ ತಾಯಿ ಎಂಬೋಳು. ಏ ರಾಜ, ನೋಡು, ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ, ಇವನನ್ನ ಕರ್ಕೊಂಡು ಹೋಗೋ. ಇಲ್ಲ ಅಂದ್ರೆ ನಿಮ್ಮಿಬ್ಬರ ಕತ್ತು ಹಿಡಿದು ಹೊರಗೆ ಹಾಕ್ತೀನಿ. ತಳ್ಳಮ್ಮ ತಳ್ಳು. ನೀನು ಮಹಾರಾಣಿಯ ಪಟ್ಟ ಬಿಟ್ಟು ಕೆಳಗಿಳಿವರೆಗೂ ಎಲ್ಲರನ್ನೂ ಹೊರತಳ್ಳು. ಅಧಿಕಾರವನ್ನೇರಿದ ಪಿಶಾಚಿಗೆ ಅಧಿಕಾರದ ಪಟ್ಟ ಗಟ್ಟಿ ಕೂಡಿಸಿದರೆ ಅಧಿಕಾರ ಎಂಬ ಮದ್ದಿನಲ್ಲಿ ಅರಿವು ಎಂಬುದನ್ನು ಮರೆತು ಗುರು ಎಂಬ ಶಿಖರವನ್ನೇರಿದ ನೀನು ಅದೇ ಮರವು ಎಂಬ ಸೊಕ್ಕಿನ ಕೈಕಾಲು ತಪ್ಪಿ ಕೆಳಗೆ ಬಿದ್ದಾಗ ನನ್ನ ಕರುವು ಎಂದು ಇದೇ ಕಂದನನ್ನು ಬಯಸಿ ಸಾಯುತ್ತಿ. ಪ್ರೀತಿ ನೆನಪಿರಲಿ. ಏ ರಾಜ, ಹೌದಮ್ಮ ಹೌದು. ಒಂದೇ ರಕ್ತದಿಂದ ಉದ್ಭವಿಸಿರುವ ಈ ರಾಜು ಜ್ಯೋತಿಯರು ಒಂದೇ ಬಳ್ಳಿಯ ಹೂಕಾಯಿಗಳಿದ್ದಂತಮ್ಮ, ಹೂಕಾಯಿಗಳಿದ್ದಂತೆ. ಅದನ್ನು ಮರೆತು ಮರ್ಯಾದೆ ಮೀರಿ ನೀನು ಕಾಮನೆಯ ಲೋಕಕ್ಕೆ ಎಳೆದು ಮಾತನಾಡುತ್ತಿರುವೆ ಎಂದ ಇದೇ ಲಕ್ಷ್ಮಿಯ ಶಾಪ ನಿನಗೆ ತಟ್ಟಿ ಮುಟ್ಟಾಳ ಎನ್ನೆಂದು ಜನರ ಕೈಯಲ್ಲಿ ಬಿಮಾರಿ ಹಾಕಿಸಿಕೊಳ್ಳುತ್ತೀ ಜೋಕೆ. ಪ್ರೀತಿ ಪ್ರೀತಿ ಏನಿದು ಮನೆಯಲ್ಲಿ ಮಾತಿನ ವಾಗ್ದಾನ? ಅಯ್ಯೋ ಅಯ್ಯೋ ಬನ್ರಿ, ಈ ಮನೆಯಲ್ಲಿ ನನ್ನ ಮಾನ ಮರ್ಯಾದೆ ಹಾಳಾಗೋಯ್ತ್ರಿ. ಯಾಕೆ ಪ್ರೀತಿ, ಏನಾಯ್ತು ನಿನಗೆ? ಇನ್ನು ಏನಂತ ಕೇಳ್ತಿರಲ್ಲ ನೋಡಿ, ಇವನು ನಾನು ಸೀರೆ ತಂದು ಕೊಟ್ಟಿದ್ದೀನಿ, ಉಟ್ಕೋ ಉಟ್ಕೋ ಅಂತ ನನ್ನ ಕೈ ಹಿಡಿದು ಎಳ್ದಾಡ್ತೀನಿ. ನಾನು ಬೇಡ, ನಾನು ನಿಮ್ಮ ಅಕ್ಕನ ಸ್ಥಾನದಲ್ಲಿ ಇದ್ದವಳು, ನನಗೆ ಆ ರೀತಿ ಮಾಡಬೇಡ ಅಂತ ಹೇಳಿದ್ರಿ, ನನ್ನ ಮೇಲೆ ಎರಗಲು ಬರ್ತಾ ಇದ್ದೀನಿ. ಏನೋ ಶತಮೂರ್ಖ, ಅಂದು ನನಗೆ ಮೋಸದಿಂದ ಹೆಣ್ಣು ಕೊಟ್ಟು ನನ್ನ ಮಾವ ನೀನೇ ಎಂದು ನನಗೆ ಬೆನ್ನು ತೋರಿಸಿ ಅವಳನ್ನು ಯಮಸದನ ಕಟ್ಟಿ ಇಂದು ನನ್ನ ತಮ್ಮನಿಗೆ ಕೂಡ ಅದೇ ದಾರಿ ತೋರಿಸಿ ನನ್ನ ಹೆಂಡತಿಯ ಮೇಲೆ ಕಣ್ಣು ಹಾಕಿದ್ಯಾ ಕಟುಕ. ನಾನೀಗ ನಿನ್ನನ್ನು ಬಿಡಲಾರೆ. ಮಾವ, ಕೈ ಬಿಡಿ ನನ್ನ ಅಣ್ಣನ ಕುತ್ತಿಗೆಯಿಂದ. ಜ್ಯೋತಿ, ನಾನು ನಿನ್ನ ಮಾವನೆಂಬ ಅಭಿಮಾನ ನಿನ್ನಲ್ಲಿದ್ದರೆ ಮರ್ಯಾದೆಯಿಂದ ಸುಮ್ಮನೆ ಒಳಗೆ ಹೋಗು. ಇವನ ವಿಷಯ ನಿನಗೆ ಗೊತ್ತಿಲ್ಲ. ಹೋಗದಿದ್ದರೆ ನಿನ್ನ ಗಂಡನ ಮೇಲಾನೆ. ಎಂತಹ ಸಂದಿಗ್ಧ ಪರಿಸ್ಥಿತಿಗೆ ನನ್ನನ್ನು ಸಿಲುಕಿಸಿದೆ ಮಾವ. ಮಂದಾಕಾರದಲ್ಲಿ ಈ ಮಂದಾಕಾರದ ಸುಳಿಗೆ ಸಿಲುಕಿ ಅಂಧಾಕಾರವಾಗಿ ನನ್ನ ಅಣ್ಣನಿಗೆ ಕೈ ಮಾಡಿ ಬೇಡುವವ, ಅವರನ್ನು ಕೊಂದು ಹಾಕಬೇಡಿ, ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ಜ್ಯೋತಿ, ನನ್ನ ತಮ್ಮನ ಮೇಲಿನ ಆನೆ ಕಿತ್ತು ಹಾಕಿ ನಿಲ್ಲುವೆ ಚಂಡಾಲಿನಿ. ಮರ್ಯಾದೆಯಿಂದ ಸುಮ್ಮನೆ ಒಳಗೆ ಹೋಗು. ಲೇ ರಾಜ, ಯಾವ ಕಾರಣಕ್ಕಾಗಿ ನನ್ನ ಹೆಂಡತಿಯ ಮೇಲೆ ಕೈ ಮಾಡಿದ್ದು ಹೇಳ್ತೀಯೋ ಇಲ್ಲ ನಿನ್ನ ಕೈ ಕಾಲು ಕತ್ತರಿಸಿಬಿಡ. ನನ್ನ ಕೈ ಕಾಲು ಅಷ್ಟೇ ಏಕೆ ಮಾಮ, ನನ್ನನ್ನು ಕೊಂದು ಹಾಕಿದರೂ ನಾ ಸತ್ಯದ ದಾರಿನ ಬಿಡಲಾರೆ ಮಾಮ, ಸತ್ಯದ ದಾರಿನ ಬಿಡಲಾರೆ. ಆದರೆ ಅಕ್ಕನಿಗೆ ಹೋಲಿಸಿ ಕೇಳಬೇಡ ಮಾಮ ಕೆಟ್ಟ ನುಡಿಗಳನ್ನು. ನಿನ್ನ ಕಾಲಿಗೆ ಇಂದು ನನ್ನ ಪಾದ ಮುಟ್ಟುವ ಯೋಗ್ಯತೆ ನಿನಗೆ ಎಲ್ಲಿದೆ?
ಹಾಲು ಸಕ್ಕರೆಯಂತೆ ಬೆರೆತಿರೋ ನನ್ನ ಬಾಳಿನಲ್ಲಿ ವಿಷ ಹಾಕಲು ಬಂದ ಪಾಪಿ ನೀನು. ಅಪ್ಪ, ಮಾವನನ್ನು ಏಕೆ ಈ ರೀತಿ ಹೊಡೆದು ಗಾಯಗೊಳಿಸುತ್ತಿರುವೆ ತಂದೆ? ನಿನ್ನ ರಕ್ತ ಬೀಜದಿಂದ ಉದ್ಭವಿಸಿ ಬಂದಿರುವ ನನ್ನ ಮೇಲಾದರೂ ನಿನಗೆ ವಿಶ್ವಾಸವಿಲ್ಲವೇ? ನಿರಪರಾಧಿ ಮಾವನನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಹೊಡೆದರೆ ಎಲ್ಲಿದೆ ನಿನ್ನ ಧರ್ಮದ ದಾರಿ? ಲೇ, ನನಗೆ ಧರ್ಮದ ದಾರಿ ತೋರಿಸುವ ಕರ್ಮ ಚಂಡಾಲ ನನ್ನ ಮಗನೇ. ನೀನು ನನ್ನ ರಕ್ತಕ್ಕೆ ಹುಟ್ಟಿ ಬಂದ ಧರ್ಮವಂತ ಮಗನೇ ನೀನಾಗಿದ್ದರೆ ನಿನ್ನ ತಾಯಂತಿರೋ ಇವಳ ಮೇಲೆ ಇವತ್ತು ಇವನು ಕೈ ಮಾಡುತ್ತಿರಲಿಲ್ಲ. ಇದೆಲ್ಲ ಕಣ್ಮುಚ್ಚಾಲೆ ಆಟ ನೀನೇ ಆಡಿಸುತ್ತಿರುವೆ ಅಂದಾಗ ನೀನು ನನ್ನ ಮಗನಲ್ಲ, ಯಾತು ನನ್ನ ಮನೆಯಿಂದ. ಮಾಮ, ಕಾಮಲೆಯ ಕಣ್ಣಿಗೆ ಇಡೀ ಪ್ರಪಂಚವೇ ಹಳದಿಯಾಗಿ ಕಾಣುವಂತೆ ನೀನು ನನ್ನ ಬಗ್ಗೆ ತಪ್ಪು ತಿಳಿದುಕೊಂಡು ಹೊರತಳ್ಳಬೇಡ ಮಾಮ. ಈ ಕಂದನನ್ನು ಹೊರತಳ್ಳಬೇಡ. ನೀನು ಏನೇ ಶಿಕ್ಷೆ ಕೊಟ್ಟರೂ ನನಗೆ ಕೊಡು. ಸಂತೋಷದಿಂದ ಅನುಭವಿಸಿಕೊಂಡು ನಿನ್ನ ಮನೆಯಿಂದ ಹೊರ ಹೋಗುತ್ತೇನೆ ಮಾಮ. ಲೇ ರಾಜ, ನಿನ್ನನ್ನು ಹಾಗೆ ಹೊರಬಿಡುವುದಿಲ್ಲ. ನನಗೆ ಬರತಕ್ಕ 25,000 ಹಣ ವಸೂಲಿ ಮಾಡಿಕೊಂಡೇ ಬಿಡುವನು. ಮಾಮ, ನಾನು ಯಾವಾಗ ನಿನ್ನ ಕಡೆ ಅಷ್ಟು ಸಾಲ ತೆಗೆದುಕೊಂಡಿದ್ದೀನಿ ಮಾಮ? ಲೇ ಸೊಕ್ಕಿನ ಕುಣ್ಣಿಯೇ, ಅಂದು ನನ್ನ ಹೆಂಡತಿ ಸತ್ತ ಕಾಲಕ್ಕೆ ನಿನ್ನ ಮಲತಾಯಿ ಅವಳ ಚಿಂತೆಯಲ್ಲಿ ಬಿಕ್ಕಿ ಸಾಯುತ್ತಿದ್ದಾಗ ಆಸ್ಪತ್ರೆಗೆಂದು ನನ್ನ ಹತ್ತಿರ ಸಾಲ ಮಾಡಿ ಈಗ ತಿರುಗಿ ಬಿಡುವೆಯಾ ಮಗನೇ? ಮಾಮ, ಯಾವುದೋ ದೂರಾಲೋಚನೆ ದುರ್ಬುದ್ಧಿಗೊಳಗಾಗಿ ದುರಾಸೆಯಿಂದ ಕುದಿಯಬೇಡ ಮಾಮ, ಕುದಿಯಬೇಡ. ನನ್ನಿಂದ ಹಣ, ಅಕ್ಕನ ಹೆಸರಿಗಿದ್ದ ಆಸ್ತಿಯನ್ನು ನಿನಗೆ ಬಿಟ್ಟಿದ್ದೇನೆ. ಇನ್ನು ತಂಗಿ ಜ್ಯೋತಿಯ ಹೆಸರಿಗೆ ಇದ್ದ ಆಸ್ತಿಯನ್ನು ಜ್ಯೋತಿಗೆ ಬಿಟ್ಟಿದ್ದೇನೆ. ಇನ್ನು ನನ್ನ ಆಸ್ತಿಯಲ್ಲಿ ಅರ್ಧ ಭಾಗ ಮಾರಿ ನನ್ನ ತಾಯಿಯನ್ನು ಆಸ್ಪತ್ರೆಗೆ ತೋರಿಸಿದ್ದೇನೆ ಅಂದಾಗ ನಾನೆಲ್ಲಿಂದ ಕೊಡಲಿ ಮಾಮ? ಹಣ ನಾನೆಲ್ಲಿಂದ ಕೊಡಲಿ? ಕೊಡದಿದ್ದರೆ ಹಿಂದೆ ಬಂದು ನಿಲ್ಲುವನು ಆಸ್ತಿಯ ಬದುವಿನಲ್ಲಿ. ಅಪ್ಪ, ಅನ್ಯರ ಆಸ್ತಿಗೆ ಆಸೆ ಮಾಡಿ ಈ ಪುಣ್ಯವಂತ ಮನೆಯ ಮರ್ಯಾದೆ ಕಳೆಯಬೇಡಪ್ಪ. ನೀನು ಹಣ ಮಾವನಿಗೆ ಕೊಟ್ಟಿಲ್ಲವೆಂದು ಮಾವ ಗಟ್ಟಿ ಉಸಿರಿಂದ ಹೇಳುತ್ತಿರುವಾಗ ಆ ಮೋಸದ ಹಣವನ್ನು ಕಸಿದುಕೊಳ್ಳುವುದು ತಪ್ಪಪ್ಪ. ಮಾವನನ್ನು ಬಿಟ್ಟು ಬಿಡು. ಲೇ ರವಿ, ನನಗೆ ಎದುರುವಾದಿಸುವಷ್ಟು ಧೈರ್ಯ ಬಂತಲೇ ನಿನಗೆ? ಮಾಮ, ನನ್ನ ಆಸ್ತಿಯ ಆಸೆ ಸಲುವಾಗಿ ಆ ಕಂದನನ್ನು ಹೊಡೆಯಬೇಡ ಮಾಮ, ಹೊಡೆಯಬೇಡ. ನಿನಗೆ ಕೈ ಮುಗಿದು ಕೇಳುತ್ತೇನೆ. ಬಡವರ ಹೊಟ್ಟೆ ಮೇಲೆ ಕಾಲಿಟ್ಟು ಮೆರೆಯುವ ಈ ಶ್ರೀಮಂತ ಸಮಾಜದಲ್ಲಿ ನೀನು ಅದೇ ಹಾದಿಯನ್ನು ಬಯಸಿದ್ದೀ ಅಂದಾಗ ತೆಗೆದುಕೋ ಮಾಮ ನನ್ನ ಆಸ್ತಿಯ ಸಹಿಯನ್ನು. ಒಳ್ಳೆಯದು, ಮಾಡು ಇದಕ್ಕೆ ಸಹಿಯನ್ನು. ಆದರೆ ಒಂದು ಮಾತು ಮಾಮ, ಆ ಕಂದನ ಜೊತೆಗೆ ನನ್ನ ತಂಗಿ ಜ್ಯೋತಿಯನ್ನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಂತೆ ನೋಡಿಕೋ ಮಾಮ, ಹೊಟ್ಟೆಯಲ್ಲಿ. ಇಂದು ನಾನು ಅವಳನ್ನು ನಿನ್ನ ಒಡಿಲಿನಲ್ಲಿ ಹಾಕಿ ತಿರುಕನಾಗಿ ಮನೆಯಿಂದ ಹೋಗುತ್ತೇನೆ ಮಾಮ, ತಿರುಕನಾಗಿ ಹೋಗುತ್ತೇನೆ. ಅಂದಾಗ ಇದೇ ನನ್ನ ಆಸ್ತಿ ಬಿಟ್ಟು ಕೊಡುವ ಒಪ್ಪಂದದ ಮಾತು ಮಾಮ, ಒಪ್ಪಂದದ ಮಾತು. ಬರುವೆನು ಕಂದ, ನಾನಿನ್ನು ಬರುವೆನು. ನಿನಗೆ ಕೊನೆ ನಮಸ್ಕಾರಗಳು ಮಾಮ. ನನ್ನನ್ನು ಬಿಟ್ಟು ಹೋಗಬೇಡ ಮಾಮ, ನಾನು ನಿನ್ನ ಜೊತೆ ಬರುವೆ. ರವಿ, ನನ್ನ ಜೊತೆ ಬರುವ ಹಕ್ಕು ನಿನಗೆಲ್ಲಿದೆ ರವಿ? ಮಾವ ಅಳಿಯರ ಸಂಬಂಧ ಎಲ್ಲಿಯವರೆಗೆ? 3 ವರ್ಷ ಎತ್ತಿ ಅಪ್ಪಿ ತನ್ನ ಮನೆ ಸೇರಿಸುವವರೆಗೆ ಅಷ್ಟೇ. ಆದರೆ 10 ವರ್ಷಗಳ ಕಾಲ ಎತ್ತಿ ಅಪ್ಪಿ ತುತ್ತಿಟ್ಟ ಕೈಗಳು ಈಗ ನಿನ್ನನ್ನೇ ಕೊಸರಿ ದೂರ ಸರಿಯುತ್ತಿದೆ ಎಂದಾಗ ಎಲ್ಲಿ ಎತ್ತಿ ಹಿಡಿಯಲಿ ಕಂದ? ನಾನೆಲ್ಲಿ ಎತ್ತಿ ಹಿಡಿಯಲಿ? ಈಗ ನೀನು ನಿನ್ನ ತಂದೆಯ ಆಜ್ಞೆ ಪಾಲಿಸುತ್ತಾ ಶಾಲೆ ಕಲಿತು ಒಬ್ಬ ವಿದ್ಯಾವಂತನಾಗಿ ನ್ಯಾಯದ ತಲೆ ಮೇಲೆ ಕಾಲಿಟ್ಟು ಮೆರೆಯುವ ಈ ಸಮಾಜಘಾತಕರನ್ನು ಹಿಡಿಯುವ ದೊಡ್ಡ ಅಧಿಕಾರಿ ನೀನಾಗಿ ಬಾ ಕಂದ, ನೀನಾಗಿ ಬಾ. ನಾನು ಬರುವೆನು ಕಂದ, ನಾನಿನ್ನು ಬರುವೆನು. ಮನುಜನ ಮಾಡಲಿ ದೇವರ ಲೀಲೆ ಬಲ್ಲವರ್ಯಾರು, ಮನುಜನ ಮಾಡಲಿ ದೇವರ ಲೀಲೆ ಬಲ್ಲವರ್ಯಾರು. ಜನಿಸಿ ಬಂದು ನೀಡಿ ಬಿಡುವನೋ, ಜನಿಸಿ ಬಂದು ನೀಡಿ ಬಿಡುವನೋ. ಮನುಜನ ಮಾಡಲಿ ದೇವರ ಲೀಲೆ ಬಲ್ಲವರ್ಯಾರು.
ಮಾಡುವ ದೇವರ ಲೀಲೆ ಬಲ್ಲವರಾದಿಹರು. ನೀರು ಸೇರಿ ಎಂದೇ ಮೋಸ ಮೀರಿದೆ, ತೂಕು ಮಡಿಕೆಯಲ್ಲಿ ಪ್ರೀತಿ ಸೋರಿದೆ. ಏನೋ ಮುಟ್ಟಾಳ, ಆ ತಿರುಕನೊಂದಿಗೆ ಹೋಗಲು ಬಯಸ್ತೇನೋ? ನಡೆಯೋ ಮನೆಯೊಳಗೆ. ರೀ, ಈ ಮನೆಯಲ್ಲಿದ್ದ ಪೀಡೆಗಳನ್ನ ಹೊರ ಹಾಕಿದ್ರಿ, ನನಗೆ ತುಂಬಾ ಖುಷಿ ಆಯ್ತು ರೀ. ಹೌದು ಪ್ರೀತಿ, ವಿಷವೃಕ್ಷವನ್ನು ಹಸಿ ಇದ್ದಾಗಲೇ ಚಿವುಟಿ ಹಾಕಬೇಕು. ಅಂದ ಹಾಗೆ ಈ ಆಸ್ತಿಯಲ್ಲಿ ಆ ಆ ನಿಮ್ಮ ತಮ್ಮ ಹಕ್ಕುದಾರ ಆಗುವನೇ? ತಮ್ಮನಾಗಿ ಬಂದ ಮೇಲೆ ಆಗದೇ ಇರುವನೇ? ಎಲ್ಲಿ ನಿಮ್ಮ ತಲೆ? ನೋಡಿ, ನೀವೊಬ್ಬ ಶಿಕ್ಷಕ, ನಿಮ್ಮ ಆಸ್ತಿಯೆಲ್ಲ ನನಗೆ ಬರ್ತಕ್ಕದ್ದು, ನಿಮ್ಮ ಆಸ್ತಿಯಲ್ಲಿ ನನಗೂ ಹಕ್ಕಿದೆ ರೀ. ಅಂದರೆ ನಿನ್ನ ಮಾತಿನ ಅರ್ಥ? ನೀವು ಮಾಡಿಸ್ತೀನಿಂದ ಬಂಗಾರದ ಒಡವೆ ನನಗೆ ಬೇಡ, ನಿಮ್ಮ ಆಸ್ತಿ ನನ್ನ ಹೆಸರಿಗೆ ಬರೆದು ಬಿಡಿ, ಅಷ್ಟೇ ಸಾಕು. ಹಾ ಪ್ರೀತಿ, ನೀನೇ ನನ್ನ ಒಳಗಿರುವಾಗ ನಾಳೆಗೇನೆ ತೆಗೆದುಕೋ ಸಹಿಯನ್ನು. ಈ ನುಡಿ ಕೇಳಿದ ನೀನು ನುಡಿಸಬಾರದೆ ಈ ನಿನ್ನ ಸುಮಧುರ ಕಂಠದಿಂದ ಇನ್ನೊಂದು ಗೀತೆಯನ್ನು? ಆಯ್ತು ರೀ. ಏನಾಯ್ತು ಅಂತ ಹೇಳ್ಬಾರ್ದ?